ಅಪ್ಪುಡಿಯರ್, ಇವತ್ತು ನಾನೇನೋ ಸಿಟ್ಟಲ್ಲಿ ಕೂಗಾಡಿ ನಿನ್ನ ಮರ್ತು ಬಿಡ್ತೀನಿ ಅಂದರೆ ನೀನು ನನ್ನ ಮೇಲೆ ಕೋಪಿಸ್ಕೊಂಡು ಹೋಗ್ಬಿಡೋದ? ಯಾಕೆ ಹೀಗೆ ಮಾಡಿಬಿಟ್ಟಿದ್ದೋರೆ? ಹೃದಯದ ಅಂಗಳದಲ್ಲಿ ನಿನಗಾಗಿ ಕಾಯ್ದಿಟ್ಟ ಸ್ಥಾನವನ್ನು, ಪ್ರೀತಿಯನ್ನು ನೀನಿಲ್ಲದೆ ಬೇರೆ ಯಾರಿಗೆ ಕೊಡಲಿ ನಾನು? ದೊರೆ, ನಿನ್ನನ್ನು ಮರಿಬೇಕಂದ್ರೆ ನಾನು ಸತ್ತ ಮೇಲಷ್ಟೇ ಸಾಧ್ಯ. ನಿನ್ನ ಸವಿ ನೆನಪನ್ನು ಹೃದಯದಲ್ಲಿ ಹೊತ್ಕೊಂಡು, ಭಾರವಾದ ಹೃದಯದಿಂದ ನಗುವಿನ ಮುಖಾಡ ಹಾಕ್ಕೊಂಡು ಓಡಾಡೋ ನನ್ನ ನದಿಯ ನೋವು ನಿನಗ್ಯಾಕೆ ಅರ್ಥ ಆಗಲ್ಲ? ಅಪ್ಪು, ನಿಂಗೆ ನೆನಪಿದೆಯಾ, ನಿನ್ನನ್ನು ಕಾಣಬೇಕು ಅನ್ನೋ ಒಂದೇ ಒಂದು ಆಸೆಯಿಂದ ಊಟ ತಿಂಡಿ ಬಿಟ್ಟಾದರೂ ನಾನು ಓಡೋಡು ಬರ್ತಿದ್ದೆ. ನೀನು ಅಷ್ಟೆ, ಯಾವಾಗಲೂ ನನ್ನ ಕಾಯಿಸ್ದೆ ಸಮಯಕ್ಕೆ ಮುಂಚೆನೆ ಬಂದು ಕಾಯ್ತಾ ಇದ್ದೆ. ಹೀಗೆ ಜೀವಕ್ಕೆ ಜೀವವಾಗಿ ಪ್ರೀತಿಸ್ತಿದ್ದಂಥ ನೀನು ನನ್ನನ್ನು ಮರ್ತಿದ್ದೀಯ ಅಂದರೆ ನಂಬೋಕ್ಕಾಗ್ತಿಲ್ಲ. ನಿನ್ನ ಸಂದಸ್ತೆ, ನಿನ್ನ ನೋಡಿದೆ, ನಿನ್ನ ಜೊತೆ ಮಾತಾಡಿದೆ, ವರ್ಷಗಳೇ ಉರುಳಿದೆ. ಈಗ ನೀನು ಎಲ್ಲಿದೆಯಾ, ಹೇಗಿದೆಯಾ ಒಂದೂ ಗೊತ್ತಾಗ್ತಿಲ್ಲ. ಆದರೂ ಇವಾಗಲೂ ನಾನು ನಿನ್ನ ಪ್ರೀತಿಸ್ತೀನಿ ಅಂದರೆ ನಂಬಿಕೆ ಬರುತ್ತಾ ಇಲ್ವಾ? ಬಹುಶಃ ಲವ್ ಇಸ್ ಬ್ಲೈಂಡ್ ಅಂತ ಅನ್ನೋದು ಇದೇ ಕಾರಣಕ್ಕೆ ಇರಬೇಕು. ಏನಿದ್ರೂ ಪರವಾಗಿಲ್ಲ, ನಾನು ನಿನಗೆ ಧನ್ಯವಾದ ಹೇಳಲೇಬೇಕು. ಯಾಕಂದರೆ ನೀನೇ ತಾನೇ ನನಗೆ ಹುಚ್ಚು ಹಿಡಿಯೋ ಥರ ಪ್ರೀತಿಸೋಕ್ಕೆ ಕಲಿಸ್ತೋನು. ನನ್ನ ಸರ್ವಸ್ವವನ್ನು ನಿನಗಾಗಿ ಮುಡುಪಾಗಿಟ್ಟರು ಅದನ್ನು ಅರಿಯದೆ ನೀನು ಎಲ್ಲಿಗೆ ಹೋದೆ? ಯಾವ ಮೋಹನ ಮುರುಳಿ ಕರೆಯಿತು ದೂರ ತೀರಕ್ಕೆ ನಿನ್ನನ್ನು? ಅಪ್ಪು, ನಿನ್ನನ್ನು ಬಿಟ್ಟು ಹೋದ್ಮೇಲೆ ನಾನು ಎಷ್ಟು ದಿನ ನಿನಗಾಗಿ ಕಾದಿದ್ದೀನಿ ಗೊತ್ತಾ? ಲಾಲ್ ಬಾಗಲಿರೋ ಒಂದೊಂದು ಗಿಡ, ಬೆಂಚು, ಕಲ್ಲು, ಮಣ್ಣುಗಳಿಗೂ ಗೊತ್ತು ನಾನು ಸುರಿಸ್ದಂಥ ಕಣ್ಣೀರೆಷ್ಟು ಅಂತ. ದೊರೆ, ನೀನು ಒಂದೇ ಒಂದ್ಸಲ ನಾವು ನಡೆದು ಬಂದಂಥ ದಾರಿಯತ್ತ ತಿರುಗಿ ನೋಡಿದ್ರೆ ಸಾಕಿತ್ತು, ನನ್ನ ಪ್ರೀತಿ ಅದರ ರೀತಿ ನಿಮಗೆ ಹತ್ತು ರೀತಿಲಿ ಅರ್ಥ ಆಗ್ತಿತ್ತು. ಆಮೇಲೆ ಏನಿದೆ, ನೀನು ಆ ಕಾಂತಾರ ಫಿಲ್ಮ್ನ ರಿಷಬ್ ಶೆಟ್ಟಿ ಥರ ಓಡೋಡು ಬರ್ತಿದ್ದೆ. ಹಾಗೆ ಬಂದವನು ಸಡನ್ನಾಗಿ ನನ್ನ ಎದುರು ನಿಂತು, ಸಾರಿ ಕಣೆ, ನಿಂಗೆ ಬೇಸರ ಮಾಡಿಬಿಟ್ಟೆ, ತಪ್ಪಾಯಿತು ಕಣೆ ಅಂತ ಕೆನ್ನೆ ಕೆನ್ನೆ ಬಡ್ಕೋತಿದ್ವಿ. ಹ್ಞೂ, ಆಗಲೇ ಸಿಂಗಾರ ಸಿರಿಯ ನೀನು ಅಂತೆಲ್ಲ ಹಾಡೆಲ್ಲ ಹಾಡ್ಬಿಡ್ತಿತ್ತು. ಹೋಗಲಿ ಬಿಡು, ಕಳೆದು ಹೋದ ಸಮಯ ಮತ್ತೆ ಬರಲ್ಲ. ಆದರೂ ಈ ದಿನ ಅಪ್ಪು ಬರ್ಬೋದು ಅನ್ನೋ ದೂರದ ಆಸೆ ವರ್ಷಗಳಿಂದ ಪುನರಾವರ್ತನೆ ಆಗ್ತಾನೇ ಇದೆ. ಆ ಶುಭ ದಿನ ಯಾವಾಗ ಬರುತ್ತೋ ಅಂತ ಕಾಯ್ತಾ ಇದ್ದೀನಿ. ಜೊತೆಗೆ ನೀನಿಲ್ಲದ ದಿನಾಲೂ ಕಣ್ಣೀರಲ್ಲಿ ಕೈ ತೊಳಿತಿರೋ ನನ್ನ ಯಾತನೆಗೆ, ನನ್ನ ಮೂಕ ಪ್ರೀತಿಗೆ ಓಡ್ತಕ್ಕಂಥ ಮೋಡ, ಬೀಸೋ ಗಾಳಿ, ಸುರಿಯೋ ಮಳೆ ಇದೇ ಸಾಕ್ಷಿ. ನಿಂಗೆ ಗೊತ್ತೇನೋ, ಮನಪೂರ್ವಕ ಪ್ರೀತಿಯನ್ನು ವ್ಯಕ್ತಪಡಿಸೋಕೆ ಶಬ್ದನೇ ಇಲ್ವಂತೆ. ಅದೇನಿದ್ರೂ ಕಣ್ಣು ಭಾಷೆಯಲ್ಲೇ ತಿಳ್ಕೊಬೇಕಂತೆ. ನೋಟದಲ್ಲೇ ಕತೆ ಹೇಳಲು ನನ್ನ ಕಂಗಳು ಕಾಯ್ತಾವೆ. ಹೇಳು, ಈ ಕಡೆಗೆ ನನ್ನ ಮಡ್ಲಿಗೆ ಯಾವಾಗ ಬರ್ತೀಯಾ? ದೊರೆ, ನಮ್ಮ ಸಂಬಂಧ ಜನ್ಮ ಜನ್ಮಾಂತರದ್ದು, ಅದಕ್ಕೆ ನನ್ನಿಂದ ನಿನ್ನನ್ನು ಮರೆಯೋಕೆ ಆಗ್ತಿಲ್ಲ. ಮರಿಬೇಕಂದಾಗಲಿಲ್ಲ ನೆನಪು ಹೆಚ್ಚಾಗತ್ತೆ. ನೀನು ನನ್ನನ್ನು ಪ್ರೀತಿಸಬೇಕು ಅನ್ನೋ ಆಸೆಗಿಂತ ನಾನು ನಿನ್ನನ್ನು ಪ್ರೀತಿಸ್ತಿದ್ದೀನಿ ಅನ್ನೋದೇ ನನಗೆ ಹೆಚ್ಚು ಖುಷಿ ಕೊಡುತ್ತೆ. ಒಂದು ಮಾತು ಹೇಳ, ನಾನು ಯಾರ ಜೊತೆಗಾದರೂ ಮದುವೆ ಮಾಡ್ಕೊಳ್ಳೋಕ್ಕೆ ಒಪ್ಕೊಬೋದು, ಆದರೆ ಪ್ರೀತಿಸೋಕೆ ಮಾತ್ರ ನಂಗೆ ನೀನೇ ಬೇಕು. ಯಾವತ್ತೂ ನಿನ್ನನ್ನು ಮತ್ತು ನಿನ್ನನ್ನೇ ಪ್ರೀತಿಸ್ತಿರಬೇಕು ಅನ್ನೋದು ನನ್ನ ಆಸೆ. ಈ ಸಂದೇಶ ನೋಡಿದ್ಮೇಲಾದರೂ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿರ್ತೀಯಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ 101 ನೆನಪು ಎದೆಯಾಳದಿಂದ. ಪ್ಲೀಸ್ ಕಣೋ, ಒಂದೇ ಒಂದ್ಸಲ ಐ ಲವ್ ಯು ಅಂತ ಹೇಳು. ಎಂದೆಂದಿಗೂ ನಿನ್ನೋಳೆ, ನಿನ್ನ ಹುಡುಗಿ.